ಸವಿ ಪ್ರೇಮ ಬನದ ಕೋಗಿಲೆ ಮುಖನ ಸುನಾಚಿ ನಗುವ ಚಂಚಲೆ ಸಕನ ನಿನ್ನ ತೋಳಿಂದ ಬಳಸಲೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಚಂಚಲೆ ತೋಳಿಂದ ನಾ ಬಳಸಲೆ ಸವಿ ಪ್ರೇಮ ಬನದ ಕೋಗಿಲೆ ಮುಖನ ಸುನಾಚಿ ನಗುವ ಚಂಚಲೆ ಸಗನ ನಿನ್ನ ತೋಳಿಂದ ಬಳಸಲೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಚಂಚಲೆ ತೋಳಿಂದ ನ ಬಳಸಲೆ ರೂಪಕ್ಕೆ ಮನವು ತಾಸೋತಿದೆ ಹೊಳೆವ ಕಣ್ಣೋಟಕ್ಕೆ ತನುವು ತಾಯಿಗಿದೆ ನಿನ್ನ ಈ ರೂಪಕ್ಕೆ ಮನವು ತಾಸೋತಿದೆ ಹೊಳೆವ ಕಣ್ಣೋಟಕ್ಕೆ ತನುವು ತಾಯಿಗಿದೆ ಹೂವು ಮುಡಿದು ತೂಗಿ ಜಡೆಯು ಹೂವು ಮುಡಿದು ತೂಗಿ ಜಡೆಯು ಬಾಳೆ ಬಳುಕುತ್ತಿದೆ ನಾತಾಳೆ ವಿರಹ ವಾಸನಿಯಾಗೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಮುಖನ ಸುನಾಚಿ ನಗುವ ಚಂಚಲೆ ಸಕನ ನಿನ್ನ ತೋಳಿಂದ ಬಳಸಲಿ
ಪ್ರಾಣೇಶ್ವರ, ನಾನು ನನ್ನ ಹೃದಯಾದಿ ದೇವನ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೆ. ಈ ದಿನ ಅದು ಲಭಿಸಿತು. ಸುಂದರಿ, ನಿನ್ನ ದೇವನ ಸಂದರ್ಶನವನ್ನೇನೋ ಹೊಂದಿದೆ. ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರು ಹೇಳು? ನನ್ನ ಸರ್ವಸ್ವೇ ನಿಮ್ಮದಾಗಿರುವಾಗ ಇನ್ನು ನನ್ನದಾಗಿ ಏನು ಉಳಿದಿದೆ? ನಿನ್ನ ಹೃದಯದ ಪ್ರೇಮ ಅದು ಮೊದಲಿನಿಂದಲೂ ನಿಮ್ಮದೇ ಆಗಿದೆ. ಪುನಃ ಕೊಡುವ ಅಗತ್ಯವಿಲ್ಲ. ಪ್ರೇಯಸಿ, ನಾನು ಅದನ್ನು ಬಲ್ಲೆನು. ಆದರೆ ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸದಾಗಿ ಪಡೆಯಬೇಕೆಂಬುದು ನನ್ನ ಬಯಕೆ. ಪ್ರಾಣೇಶ್ವರ, ಶೃಂಗಾರದ ಹೂವನದಿ ಹಾರಾಡುವ ಕೋಗಿಲೆ ಬಾ. ಶೃಂಗಾರದ ಹೂವನದಿ ಹಾರಾಡುವ ಕೋಗಿಲೆ ಬಾ. ಪ್ರಿಯತಮಿಯೇ ಬಳಿ ಬಾರೆ, ಪ್ರಿಯತಮಿಯೇ ಬಳಿ ಬಾರೆ, ನಿನ್ನಂದಕ್ಕೆ ಸೋತಿಯೆ ನಾನು. ಶೃಂಗಾರದ ಹೂವನದಿ ಹಾರಾಡುವ ಕೋಗಿಲೆ ಬಾ. ನೋಡಿದಾಗ ಎದೆಯಲ್ಲಿ ತುಂಬಿತು ರಾಗ. ಪ್ರೇಯಸಿ, ನಿನ್ನ ರೂಪ ನೋಡಿದಾಗ ಎದೆಯಲ್ಲಿ ತುಂಬಿತು ರಾಗ. ಪ್ರಿಯತಮಿಯೇ ಬಳಿ ಬಾರೆ, ನಿನ್ನಂದಕ್ಕೆ ಸೋತಿಯೆ ನಾನು. ಶೃಂಗಾರದ ಹೂವನದಿ ಹಾರಾಡುವ ಕೋಗಿಲೆ ಬಾ. ಶೃಂಗಾರದ ಹೂವನದಿ ಹಾರಾಡುವ ಕೋಗಿಲೆ ಬಾ. ಪ್ರಾಣೇಶ್ವರ, ದೇವರ ಪೂಜೆಯನ್ನು ಬಯಸಿದಾಗ ಇನ್ನು ಬತ್ತಳಾದ ನಾನು ನಿರಾಕರಿಸಿದೆ. ಸ್ವಾಮಿ, ಪ್ರೇಮದ ವಿಚಾರದಲ್ಲಿ ನೀವು ಪಂಡಿತರಲ್ಲವೇ? ಬನ್ನಿ, ಈ ಪೀಠದಲ್ಲಿ ಕುಳಿತು ನನ್ನ ಪ್ರೇಮಾರಾಧನೆಯನ್ನು ಸ್ವೀಕರಿಸಿ. ಸ್ವಾಮಿ, ಮನಸೋ ಮೆಲ್ಲ ನಿನಗೆ ಬಿಡು ಮೌನ ಭಾಣ. ಪ್ರಾಣೇಶ್ವರ, ಬಯಸಿರುವೆ ಪ್ರಾಣೇಶ್ವರ, ಬಿಡು ಮೌನ ಬಾಣ.
ಪ್ರಾಣೇಶ್ವರ ಲೇಸಿ ಸ್ವಾಮಿ ಲೇಸಿ ಓ ನಲ್ಲನೆ ಸವಿ ಮಾತುಂದ ನುಡಿವಿಗ ನಾನೇನನು ನುಡಿಯಲಿಲ್ಲ ತಿಳಿಸಿಗ ನಾನೆನ್ನ ಬಿಡೆನು ಎಂದಿಗೂ ಈ ಜೀವನಿಗೆ ಪ್ರಾಣೇಶ್ವರ ಸ್ವಾಮಿ ರಾಜ ಮುದ್ದು ರಾಜ ರಾಜ ಮುದ್ದು ರಾಜ ಕೋಪದಲ್ಲೇಕೆ ಮುದ್ದು ರಾಜ ಸರಸದ ಮೇಲೆ ದೂರ ನಿಲ್ಲಬೇಕೆ ಮುದ್ದು ರಾಜ ನಿನಗಾಗಿ ಬಂದೆ ಮನವನ್ನು ತಂದೆ ನಿನಗಾಗಿ ಬಂದೆ ಮನವನ್ನು ತಂದೆ ನೀಕೆ ದೂರ ಹಲೋ. ರಾಜ ರಾಜ ಮುದ್ದು ರಾಜ ಮನಸೋತೆನೋ ರಥಾಗ್ರಗೆ ರಾಧಾನ ಬಯಸಿರುವೆ ಬಯಸಿರುವೆ ಮನಸೋತೆನೋ ನನ್ನ ಯಾರೋ ಮುಡಿಯದ ಬಿಳಿ ಹೂವು ನನ್ನ ನಿನಗಾಗಿ ಕಾದಿದ ಮೊದಲು ಯಾರೋ ಮಿಡಿಯದ ಬಿಳಿ ಹೂವು ನನ್ನ ನಿನಗಾಗಿ ಕಾದಿದ ಮೊದಲು ಪ್ರಾಣೇಶ್ವರ ಆ ಮೂಡ ಬಾನಲ್ಲಿ ತೇಲಾಡುತ್ತಾ ನಿನಗಾಗಿ ನಾ ಬಂದೆ ಮುಂದೆನ್ನುತ್ತಾ ನನ್ನ ನಿನ್ನ ಸಂದೇಶವ ಆ ಮೂಡ ಬಾನಲ್ಲಿ ನಿನಗಾಗಿ ನಾ ಬಂದೆ ನೋಡೆನ್ನುತ್ತಾ ಸಂದೇಶವ ಮನಸೋತೆನೋ ನನ್ನ ಬಿಡಿ ಮೌನ ಭಾನ ಬಯಸಿರುವೆ ಮನಸೋತೆನೋ ನನ್ನ ಹಲೋ ಹಲೋ. ವಸಂತ ನಾಗಮಗೆ ಕೋಗಿಲ ಗಾಯನವೋ ಕೋಗಿಲ ಗಾಯನಕ್ಕೆ ವಸಂತ ನಾಗಮವು ನೀನು ವಸಂತ ನಾನ ಕೋಗಿಲೆ ನೀನು ವಸಂತ ಆ ಗಿರಿಯಿಂದ ಜಾರಿ
ಜಾರೆ ಜಾರೆ ಜಲಪಾತವಾಗಿ ಸೇರಿ ಗಿರಿಯಿಂದ ಜಾರೆ ಜಾರೆ ಜಲಪಾತವಾಗಿ ಸೇರಿ ಜಲಪನೆ ರೋಪದೆ ನೀನ್ ಬಂದರೆ ಜಲಪನೆ ರೋಪದೆ ನೀನ್ ಬಂದರೆ ಅವರೋಹಣ ಆರೋಹಣ ಆಲಾಪನೆಯಾಗಿ ಅವರೋಹಣ ಆಲೋಹಣ ಆಲಾಪನೆಯಾಗಿ ಸ್ವಸ್ವರ ಸಂಗೀತದ ಗಾನ ಮಧುರವಾಗಿ ಸ್ವಸ್ವರ ಸಂಗೀತದ ಗಾನ ಮಧುರವಾಗಿ ನಿನ್ನ ನೋಡಲು ಮನವು ಕುಣಿವದು ನಿನ್ನ ನೋಡಲು ಮನವ ಕುಣಿವದು ನೀನು ವಸಂತ ನಾನೇ ಕೋಗಿಲೆ ನಾನೇ ಕೋಗಿಲೆ ನೀನು ವಸಂತ ಹಾ ಪ್ರಾಣೇಶ್ವರ ಮಧುಮಾಸದ ವಧುವಾಗಿ ಬೆಳದಿಂಗಳ ಬೆಳಕಾಗಿ ಮಧುಮಾಸದ ವಧುವಾಗಿ ಬೆಳದಿಂಗಳ ಬೆಳಕಾಗಿ ಕಾಲಾನಿ ಶೂರಚಂದ್ರ ನೀನಾದರೆ ಕಾಲಾನಿ ಶೂರಚಂದ್ರ ನೀನಾದರೆ ಆರೋಹಣ ಅವರೋಹಣ ಆಲಾಪನೆಯಾಗಿ ಆರೋಹಣ ಅವರೋಹಣ ಆಲಾಪನೆಯಾಗಿ ಶುಶ್ವರ ಸಂಗೀತದಿ ನೀ ಬಂದರೆ ಶುಶ್ವರ ಸಂಗೀತದಿ ನೀ ಬಂದರೆ ಪ್ರಾಣೇಶ್ವರ ಸ್ವಾಮಿ ನಿನ್ನ ಕುರಳಿಗೆ ಪುಷ್ಪಹಾರವ ಹಾಕಿ ವಸಂತನಾದಮಕ್ಕೆ ಕೋಗಿಲೆ ಗಾಯನಕ್ಕೆ ವಸಂತನಾದಮ ನೀನೆ ವಸಂತ ನಾನೆ ಕೋಗಿಲೆ ನೀನೆ ವಸಂತ ಪ್ರಾತಃಕಾಲದೊದಗಿ ಶ್ರುತಿ ತಪ್ಪಿ ಮೃತ್ಯುವಿನ ಸ್ಥೂಲ ಧ್ವನಿಯಂತೆ ಕೇಳಿ ಬರುತ್ತಿರುವುದು. ಅದರೊಡನೆ ಮಧುರವಾದ ವೇಣುವಳದಲ್ಲಿ ಗೂಗೆಗಳ ಅಮಂಗಲಕರ ಸ್ವರವು ಕೇಳಿ ಬರುತ್ತಿರುವುದು. ಪ್ರಾತಃ ಸೂರ್ಯದೇವನನ್ನು ವಂದಿಸಲು ತಲೆ ಎತ್ತಿದಾಗ ಕರಾಳ ಧೂಮಕೇತುವೊಂದು ಧರಣೆಗುಳಿತು. ಪರಮಾತ್ಮ, ಇನ್ನು ಈ ಗಾಂಧಾರ್ಯ ಲಲಾಟದಲ್ಲಿ ಏನೇನನ್ನು ಬರೆದಿರುವೆ ದೇವ, ಏನೇನನ್ನು ಬರೆದಿರುವೆ? ಕುಮಾರ, ಈ ದಿನ ನಾನು ಯುದ್ಧಕ್ಕೆ ಹೊರಡುವೆನು, ನನ್ನನ್ನು ಆಶೀರ್ವದಿಸು ತಾಯಿ. ಯುದ್ಧ? ಇದೆಂತಹ ಕೆಟ್ಟ ಸುದ್ದಿ ಕುಮಾರ. ಯುದ್ಧಕ್ಕೆ ನಿನಗೆ ಆಜ್ಞೆಯನ್ನು ಕೊಟ್ಟವರು ಯಾರು? ಈ ಭಾವುಗಳಲ್ಲಿ ಶಕ್ತಿ ಇರುವವರೆಗೂ ದುರ್ಯೋಧನನು ಯಾರ ಆಜ್ಞೆಯನ್ನು ಬೇಡುವುದಿಲ್ಲ ತಾಯಿ. ಕುರುಕ್ಷೇತ್ರದಲ್ಲಿ ನಮ್ಮ ಸಮಸ್ತ ಸೈನ್ಯವು ಸಮ್ಮಿಳಿತವಾಗಿರುವುದು ನಿನಗಿದು ತಿಳಿಯದೇ ತಾಯಿ? ತಿಳಿದಿರುವೆನು, ಆದರೆ ಅದು ನಿನ್ನ ಡಾಂಬಿಗ ಪ್ರದರ್ಶನದ ಪರಮಾವಧಿ ಎಂದು ಭಾವಿಸಿದ್ದೇನೆ. ಆ ಪಾಂಡವರನ್ನು ಎದುರಿಸಲು ಉಳಿದ ಆಟವೆಂದು ಭಾವಿಸಿದೆನು. ಧರ್ಮ, ನೀತಿ, ಮನುಷ್ಯತ್ವಕ್ಕೆ ತಿಲಾಂಜಲಿನಿಟ್ಟು ಪುನಃ ಘೋರ ಯುದ್ಧವನ್ನು ಪ್ರಾರಂಭಿಸಿದ್ದು ಮಾತ್ರ ತಿಳಿದಿರಲಿಲ್ಲ. ಯುದ್ಧವು ಕ್ಷತ್ರಿಯನ ಧರ್ಮ. ಯುದ್ಧವು ಮನುಷ್ಯನ ನಾಶ, ನೀತಿಯ ಪ್ರಳಯ, ಧರ್ಮದ ಮಹಾವಿನಾಶ. ಕುಮಾರ, ನಿನ್ನ ಗೃಹ ದ್ವಾರದಲ್ಲಿ ನಿಂತಿರುವ ಶಾಂತಿ ದೇವಿಯನ್ನು ತಿರಸ್ಕರಿಸಿ ಪುನಃ ಘೋರ ಯುದ್ಧವನ್ನು ಪ್ರಾರಂಭಿಸಬೇಡ ಕುಮಾರ, ಪ್ರಾರಂಭಿಸಬೇಡ. ಈ ಕಡು ನುಡಿಗಳನಿ ನುಡಿಯದಿರು ನೀ ಅಮ್ಮ. ಈ ಕಡು ನುಡಿಗಳನಿ ನುಡಿಯದಿರು ನೀ, ಸಾಕು ನಿನ್ನ ನೀತಿ ಬೋಧ ಕೇಳಲು, ಸಾಕು ನಿನ್ನ ನೀತಿ ಬೋಧ ಕೇಳಲು. ಕುರುಪತಿಗೆ ಸಮನಿ ಹರಿಧರೆಯೊಳಗೆ ಭಯವೇಕೆ ಬಿಡುವಾದೆಯೇ.
ನಿನ್ನ ಭಯದಾತಿರೇಕ ಧೀಮಂತ ವದನ ಭಯಬೇಕೆ ಬಿಡುವಾದೆ ಅಮ್ಮ ಕುಮಾರ ವರಗಾಂಧಾರ ವಂಶಜನಂದಿನಿ ಅಮ್ಮ ಕುಮಾರ ವರಗಾಂಧಾರ ವಂಶಜನಂದಿನಿ ಶತಸುತರ ಪಡೆದ ಮಹಾಜನನಿ ಅಮ್ಮ ಶತಸುತರ ಪಡೆದ ಮಹಾಜನನಿ ವ್ಯಾಕುಲವೇದಕ್ಕೆ ಪಡದಿರು ಚಿಂತೆಯ ಅಮ್ಮ ಕುಮಾರ ಹೌದು ತಾಯಿ ವ್ಯಾಕುಲವೇದಕ್ಕೆ ಪಡದಿರು ಚಿಂತೆಯ ಛಲದಂಕ ಮಲ್ಲನ ಛಲವನ್ನು ಅರಿತು ಛಲದಂಕ ಮಲ್ಲನ ಛಲವನ್ನು ಅರಿತು ಭಯವೇಕೆ ಬಿಡುವಾದೆ ನಿನ್ನ ಭಯದಾತಿರೇಕವು ಧೀಮಂತ ವದನ ಭಯವೇಕೆ ಅಮ್ಮ ಭಯವೇಕೆ ತಾಯಿ ಭಯವೇಕೆ ಬಿಡುವಾದೆಯೇ ಅಮ್ಮ ನಿನ್ನ ಪುತ್ರನಾಗಿ ಕ್ಷತ್ರಿಯ ಧರ್ಮವನ್ನು ತ್ಯಜಿಸಲೇ ಇಲ್ಲ ಜಗತ್ತೆಲ್ಲವೂ ಪ್ರತಿಭಟಿಸಿದರೂ ದುರ್ಯೋಧನನು ಧರ್ಮಚ್ಯುತನಾಗುವುದಿಲ್ಲ ಯುದ್ಧವು ಕ್ಷತ್ರಿಯನ ಧರ್ಮ ನಾನು ಧರ್ಮವನ್ನು ಪಾಲನೆ ಮಾಡುತ್ತಿರುವೆನು ನನಗಾಜ್ಞೆ ಕೊಡುತ್ತಾಯಿ ಕುಮಾರ ಧರ್ಮದ ರಹಸ್ಯವಿನ್ನು ನೀನಿನ್ನು ತಿಳಿದಿಲ್ಲ ಕಂದ ಧರ್ಮದ ಸಲುವಾಗಿ ಮಾನವರು ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡಿ ಆತ್ಮವನ್ನು ಬಲಿ ಕೊಟ್ಟಿರುವರು ಕುಮಾರ ನನ್ನ ಮಾತನ್ನು ಕೇಳು ಪಾಂಡವರಿಗೆ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಸಮಾನ ಭಾವದಿಂದ ಸುಖವಾಗಿ ಬಾಳು ಪಾಂಡವರು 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 ಆ ಪಾಂಡವರು ಮಾಡಿದುದು ಧರ್ಮ ಸಮ್ಮತವೇ ಆದರೆ ಆ ಧರ್ಮಕ್ಕೆ ಶತಾಧಿಕ ಧಿಕ್ಕಾರವಿರಲಿ ಕುಮಾರ ಪತ್ನಿಯ ಅಪಮಾನವನ್ನು ನೋಡುತ್ತಾ ಎದುರಿಗೆ ಕುಳಿತಿರುವುದು ಕ್ಷತ್ರಿಯ ಧರ್ಮವಂತಿರಲಿ ತಾಯಿ ಮಾನವ ಧರ್ಮವೂ ಅಲ್ಲ ಭಾನುಮತಿಗೆ ಅಥವಾ ನನ್ನಂತಃಪುರದ ಒಬ್ಬ ಸಾಮಾನ್ಯ ಚೀಟಿಗೆ ಇಂತಹ ಅಪಮಾನವಾಗಿದ್ದರೆ ನಾನೇನು ಮಾಡುತ್ತಿದ್ದನು ಭಲ್ಲೆಯ ತಾಯಿ ಏನು ಮಾಡುತ್ತಿದ್ದೆ ಪಣಬಂಧವನ್ನೇ ನಿರಾಕರಿಸಿ ಸಮಗ್ರ ಪೃಥ್ವಿಯೇ ನನಗೆ ಪ್ರತಿಕಾಂಕ್ಷಿಯಾಗಿದ್ದರು ನಾನು ಅದನ್ನು ಲೆಕ್ಕಿಸದೆ ಆ ಅಪಮಾನದ ಪ್ರತಿರೋಧವನ್ನು ಮಾಡುತ್ತಿದ್ದನು ಆದರೆ ಧರ್ಮಧುರೀಣರಾದ ಆ ಪಾಂಡವರು ಮಾಡಿದ್ದಾದರೂ ಏನು ತಾಯಿ ನಿಸ್ಸಹಾಯಕನು ಹೇಳಿಯೂ ಒಪ್ಪದಂತಹ ತಾಟಸ್ಯ ಭಾವ ಅದಕ್ಕೋಸ್ಕರವಾಗಿಯೇ ತಾಯಿ ಆ ಪಾಂಡವರಲ್ಲಿ ನನಗಿಷ್ಟೊಂದು ದ್ವೇಷ ಅವರು ಭರತ ವಂಶದ ಕಳಂಕ ಸ್ವರೂಪರು ಅವರನ್ನು ಸಮೂಲನವಾಗಿ ನಾಶ ಮಾಡಿ ಶಂತನು ದುಷ್ಯಂತಾದಿ ನಮ್ಮ ಪೂರ್ವಜರ ಪುಣ್ಯ ಸ್ಮೃತಿಯನ್ನು ದುಷ್ಕೀರ್ತಿ ಕಳಂಕದಿಂದ ಉದ್ಧಾರ ಮಾಡುವುದೇ ಈ ಯುದ್ಧದ ಉದ್ದೇಶ ನಾನದರ ಸಲುವಾಗಿ ದೀಕ್ಷಾಬದ್ಧನಾಗಿರುವೆನು ನನ್ನನ್ನು ಹರಸಿ ಯುದ್ಧಕ್ಕೆ ಕಳುಹಿಸಿಕೊಡುತ್ತಾಯಿ ಆ ಜ್ಞಾತ ಹಿಂಸೆಗೆ ನನ್ನ ಶುಭ ಕಾಮನೆಯು ಅಷ್ಟೊಂದು ಅಗತ್ಯವಾದರೆ ಅದನ್ನು ನೀನು ಹೊಂದಲಾರೆ ಕುಮಾರ ನನ್ನ ಕಂಠದಿಂದ ಆಶೀರ್ವಾದ ಹೊರಬೀಳುವ ಮುನ್ನ ಇಲ್ಲಿಂದ ಮರೆಯಾಗು ಮಗನೇ ಮರೆಯಾಗು ಅಮ್ಮ ನೀನಿನ್ನು ಪ್ರಕೃಷ್ಟಳಾಗಿಲ್ಲ ತಾಯಿ ಪುನಃ ನಿನ್ನನ್ನು ನೋಡುವೆನು ಹೇ ವಿಧಾತ ತಾಯಿಯ ಹೃದಯವನ್ನು ನೀನಿನ್ನೂ ಅರ್ಥ ಮಾಡಿಕೊಂಡಿಲ್ಲ ಕುಮಾರ ಬಾ ಕುಮಾರ ಆಶೀರ್ವಾದಿಸುವೆನು ಅಮ್ಮ ಕುಮಾರ ಪುನಃ ಬಂದಿರುವೆನು ತಾಯಿ ನನ್ನನ್ನು ಆಶೀರ್ವದಿಸು ತಾಯಿ ಕುಮಾರ ನನ್ನನ್ನು ಆಶೀರ್ವದಿಸು ತಾಯಿ ಕುಮಾರ
ಈ ಗಾಂಧಾರಿಯ ಅಗ್ನಿಮಯ ಸ್ಪರ್ಶದಿಂದ ಹುಲ್ಲು ಕಡ್ಡಿಯೂ ಸಹ ವಜ್ರಾಯತಕ್ಕಿಂತ ಕಠಿಣವಾಗುವುದು. ಹೋಗು ಕುಮಾರ, ಯುದ್ಧ ರಂಗದಲ್ಲಿ ಅಪ್ರತಿಮ ಪೌರುಷದಿಂದ ಹೋರಾಡಿ ಜಯಶಾಲಿಯಾಗಿ ಹಿಂದಿರುಗಿ ಬಾ. ಯತೋ ಧರ್ಮೋಸ್ತತೋ ಜಯ, ಯತೋ ಧರ್ಮೋಸ್ತತೋ ಜಯ, ಯತೋ ಧರ್ಮೋಸ್ತತೋ ಜಯ. ಯಾರಲ್ಲಿ ಧರ್ಮವಿರುವುದೋ ಅವರಿಗೆ ಜಯವಾಗಲಿ. ಯಥೋ ಧರ್ಮಸ್ತತೋ ಜಯ, ಯಥೋ ಧರ್ಮಸ್ತತೋ ಜಯ. ಹಾಗಾದರೆ ಈ ಕಾಲೋಚಿತವಾದ ಕ್ಷತ್ರಿಯ ಧರ್ಮವನ್ನೆಂದಿಗೂ ಬಿಡುವುದಿಲ್ಲ. ಈ ಕುರುಕ್ಷೇತ್ರ ಯುದ್ಧದಲ್ಲಿ ನನ್ನ ಜಯವು ಖಚಿತ. ಸಿಥು ಘನ ಕಾರ್ಯವು ಬಲು ವಿರೋಧಿ ಹಲದರನ ಸೈನ್ಯದಿ ಫಲಿಸಿತು ಘನ ಕಾರ್ಯವು. ಫಲಿಸಿತು ಘನ ಕಾರ್ಯವು ಬಲು ವಿರೋಧಿ ಹಲದರನ ಸೈನ್ಯದಿ ಫಲಿಸಿತು ಘನ ಕಾರ್ಯವು. ವೀರಭಟ ಅಕ್ಷಣಿಯೊಳಾರು ಸರಿ, ವೀರಭಟ ಅಕ್ಷಣಿಯೊಳಾರು ಸಹಿಸದ ರಿಪುಗಳ ಹಿರಿದು ಛಲದಿನ, ಸಹಿಸದ ರಿಪುಗಳ ಹಿರಿದು ಛಲದೆ ಫಲಿಸಿತು ಘನ ಕಾರ್ಯವು. ಬಲು ವಿರೋಧಿ ಹೊಲದರನ ಸೈನ್ಯದಿ ಫಲಿಸಿತು ಘನ ಕಾರ್ಯವು. ಭಂಡಾರದ ಪಾಂಡವರ ದಂಡು ಸಹಿಸೆನು ನ, ಭಂಡಾರದ ಪಾಂಡವರ ದಂಡು ಸಹಿಸನು ನ. ಭಂಡಾರಬ ಮಂಡಲದೊಳು ಎಣ್ಣುವೆ ಖಂಡಿತನ, ಭಂಡಾರಬ ಮಂಡಲದೊಳು ಎಣ್ಣುವೆ ಖಂಡಿತ ಫಲಿಸಿತು ಘನ ಕಾರ್ಯವು. ಬಲು ವಿರೋಧಿ ಹಲದರನ ಸೈನ್ಯದಿ ಫಲಿಸಿತು ಘನ ಕಾರ್ಯವು. ಫಲಿಸಿತು ಘನ ಕಾರ್ಯವು, ಫಲಿಸಿತು ಘನ ಕಾರ್ಯವು. ವಿಜಯ ಜಗದಳ್ ವ್ಯಕ್ತಿ ಸೈ ಮೆರವೇ ರಣಭೂಮಿಯ ಪರಿಯ ವಿಜಯ. ವಿಜಯ ಜಗದಳ್ ವ್ಯಕ್ತಿ ಸೈ ಮೆರವೇ ರಣಭೂಮಿಯ ಪರಿಯ ವಿಜಯ. ಅರ್ಜುನ ಮಹಾಭೀಕರ ಜಯಧ್ವನಿ ಪರ ಸಹಸ್ರ ಕೋಪಾಣ ಭಯಂಕರ. ಅರ್ಜುನ ವಾಸುದೇವ ಮಹಾಭೀಕರ ಜಯಧ್ವನಿ ಪರ ಸಹಸ್ರ ಕೋಪಾಣ ಭಯಂಕರ. ಮಹಾರಥಿ ಕಬವು ಪಾದ ಬಿಬರಿರುತ ಮಿತ್ರ, ಮಹಾರಥಿ ಕಬವು ಪಾದ ಬಿಬ ಮಹಾಗ್ರಾಂತಿ ಪಟ ಸಮಗ್ರಾಂತ ವಿಜಯ. ಜಗದಳ್ ವ್ಯಕ್ತಿ ಸೈ ಮೆರವೇ ರಣಭೂಮಿಯ ಪರಿಯ ವಿಜಯ. ಅರ್ಜುನ ಮಾಧವ ಐತ ನಿವಯುತ ತುರುಗ ಗಜ ಸಹಿತ ಮೆರವಯುಭವ ಮುದಿತ. ಐತ ನಿವಯುತ ತುರುಗ ಗಜ ಸಹಿತ ಮೆರವಯುಭವ ಮುದಿತ. तो इन रोज कुल महाबिन किला, तो इन रोज कुल महाबिन किला. रूप भरिता पुरु विषया परिकलिता. अर्जुन
ನೃಪಭರಿತ ಕುರು ವಿಷಯ ಪರಿಕಲಿತ ನೃಪಭರಿತ ಕುರು ವಿಷಯ ಪರಿಕಲಿತ ವಿಜಯ ಜಗದಳ್ ವ್ಯಕ್ತಿ ಸೈ ಮೆರವಿ ರಣಭೂಮಿಯ ಪರಿಯ ವಿಜಯ. ವಾಸುದೇವ, ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸಿ ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ವೀರರನ್ನೊಂದು ಸಾರಿ ನೋಡುವೆನು. ದುರ್ಯೋಧನನ ಹಿತಾಕಾಂಕ್ಷೆಯಿಂದ ಪ್ರಾಣಗಳನ್ನು ತೃಣವಾಗಿ ಪರಿಗಣಿಸಿ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ಕ್ಷತ್ರಿಯ ಯೋಧರನ್ನೊಂದು ಸಾರಿ ನನಗೆ ತೋರಿಸು ವಾಸುದೇವ. ನಿನ್ನ ಇಚ್ಛೆ ಪಾರ್ಥ. ನೋಡು, ಕೌರವನ ಚದುರಂಗ ಬಲ ಸಮೇತವಾದ ಸೈನ್ಯವು ಪ್ರಚಂಡ ಚಂಡಮಾರುತದಿಂದ ಉನ್ಮಿಲಿತವಾದ ಸಾಗರದಂತೆ ಕಾಣುತ್ತಿದೆ. ಹಿತ್ತ ನೋಡು, ಕೌರವೇಶ್ವರನ ತನಗೆ ಪ್ರಿಯಕರಣ ದುಶ್ಯಾಸನರೊಡನೆ ಅಶ್ವರೂಢನಾಗಿ ಸೇನಾ ರಚನೆಯನ್ನು ಪರಿಶೀಲಿಸುತ್ತಿರುವನು. ಅವರ ಹಿಂದೆ ಸೌಬಲಾಜನಾದ ಶಕುನಿ, ಬಲಗಡೆ ಜಯದ್ರಥನಾದ ಒಂದೇ ಚತುರಾಶ್ವರಥಗಳಲ್ಲಿ ಕುಳಿತಿರುವ ಕೌರವೇಶ್ವರನ 98 ಮಂದಿ ಸೋದರರು. ಅವರ ಸಮ್ಮುಖದಲ್ಲಿ ದುರ್ಯೋಧನ ಮಕ್ಕಳು ಇರುವರು. ಅವರ ರಕ್ಷಣೆಗಾಗಿ ಧನುರ್ಧಾರಿಯಾದ ದ್ರೋಣನು ಸ್ವಲ್ಪ ಮುಂದೆ ನಿಂತಿರುವನು. ದ್ರೋಣನ ಪಾರ್ಶ್ವದಲ್ಲಿ ವಲ್ಕಲಧಾರಿಯಾಗಿ ಗಂಭೀರ ಮುದ್ರೆಯಿಂದ ನಮ್ಮ ಕಡೆ ನೋಡುತ್ತಿರುವನೇ ಅಶ್ವತ್ಥಾಮನು. ಹಿತ್ತ ನೋಡು ಪಾರ್ಥ, ಸ್ವರ್ಣಮಯವಾದ ಅಷ್ಟಾಶೋಭಿತ ರಥದಲ್ಲಿ ಶ್ವೇತವಸನಧಾರಿಯಾಗಿ ಕುಳಿತಿರುವ ಆ ಮಹಾಪುರುಷನೇ ಕೌರವನ ಸೇನಾಧಿಪತಿ ಭೀಷ್ಮನು. ನೆರಗೂದಲಿಂದ ತುಂಬಿದ ಅವನ ಮಸ್ತಕದಲ್ಲಿ ವಜ್ರ ಖಚಿತವಾದ ಅಧಿಕಾರ ಮುಕುಟವು ಬೆಳಗುತ್ತಿರುವುದು. ನೋಡು ಪಾರ್ಥ, ಆತನೇ ನಿನ್ನ ಪಿತಾಮಹನು, ಭರತ ವಂಶದ ಕೀರ್ತಿ ಜ್ಯೋತಿ. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೆ ಒಂದು ಸಾರಿ ವಂದಿಸು. ಆಜ್ಞೆ ಮಾಧವ. ಭೀಷ್ಮನ್ ಕುರುಪಿತಾಮಹ, ಇದೋ ನನಗೆ ವಂದಿಸುವೆನು. ಈ ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ವಾಸುದೇವ, ನನ್ನ ಜೀವನದಲ್ಲಿ ಇದೆಂತಹ ಪವಿತ್ರವಾದ ಸಮಯ. ಈಗ ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಿನಗೆ ತಿಳಿಸಬಲ್ಲೆನಾದರೂ ಆಹ್, ಇದೇನು ಅರ್ಜುನನ ಪತನವೇ ಅಥವಾ ಉತ್ಥಾನವೇ? ಮಿತ್ರ, ಏನಾಯಿತು? ಏಕೆ ವಿಚಲಿತನಾಗಿರುವೆ? ಏನು ಹೇಳಲಿ ಕೃಷ್ಣ, ಅಂಗ ಪ್ರತ್ಯಂಗಗಳಲ್ಲಿಯೂ ದಾರುಣ ಜ್ವಾಲೆ. ಬೇಸಿಗೆಯ ಬಿಸಿಲಿನಿಂದ ಬೆಂದ ತಾವರೆಯಂತೆ ಮುಖವು ಬಾಡಿರುವುದು. ಶರೀರದಲ್ಲಿ ಕಂಪನವು, ರೋಮಾಂಚನವೂ ಹುಟ್ಟುತ್ತಿರುವುದು. ನಾಲಿಗೆಯು ಒಣಗುತ್ತಿರುವುದು. ಗಾಂಡೀವವು ಕೈಯಿಂದ ಕಳಚಿತ್ತು. ಕಾಲುಗಳಲ್ಲಿ ನಿಲ್ಲಲು ತ್ರಾಣವಿಲ್ಲ. ಅರ್ಜುನ, ಇದೇನು? ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ. ಮಾಧವ, ಅರ್ಜುನ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ. ಅರ್ಜುನ, ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ತನು ಭಾವ. ಮಾಧವ, ಅರ್ಜುನ, ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ತನು ಭಾವ. ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ತನು ಭಾವ. ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ತನು ಭಾವ. ಮತಿಹೀನ ನಾನು, ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ತನು ಭಾವ. ಅರ್ಜುನ, ಮಾಧವ,
ಮಾಧವ. ಅರ್ಜುನ, ಗುರು ಬಾಂಧವರ ಶಿರಛೇದಿಸನ, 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 ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ, ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಸೆಣಸಾಡೆನ. ಕೃಷ್ಣ, ನಾನು ನೋಡುತ್ತಿರುವುದೇನನ್ನ? ಇವರೆಲ್ಲರೂ ನನ್ನ ಬಂಧು ಬಾಂಧವರು, ಗುರು ಹಿರಿಯರು, ಜ್ಞಾತಿಗಳು, ಮಿತ್ರರು. ಇವರಲ್ಲೆಷ್ಟು ಜನರ ಧಮನಿಗಳಲ್ಲಿ ಭರತ ವಂಶದ ಪವಿತ್ರವಾದ ರಕ್ತವು ಹರಿಯುತ್ತಿರುವುದೆಂಬುದನ್ನು ನೀನು ಬಲ್ಲೆಯ? ರಾಜ್ಯದ ಮೇಲಿನ ಆಸೆಯಿಂದ ಇವರನ್ನೊದಿಸಲು ನನ್ನಿಂದಾಗದು. 3 ಲೋಕದ ಸಾರ್ವಭೌಮನ ಪದವಿಯ ಸಲುವಾಗಿಯೇ ನಾನೀ ಜ್ಞಾತಿವಧೆಗೆ, ಗುರು ಹಿಂಸೆಗೆ ಕೈ ಹಾಕಲಾರನು. ಮಿತ್ರ, ರಥವನ್ನು ತಿರುಗಿಸಿ ಮಿತ್ರ, ನನಗೆ ಈ ಯುದ್ಧವೂ ಬೇಡ. ಅರ್ಜುನ, ಇದೇನು ಈ ವಿಷಮಾವಸರದಲ್ಲಿ ಇಂತಹ ಕಶ್ಮಲ ಭಾವವು ನಿನ್ನಲ್ಲಿ ಹೇಗೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಅನಾರ್ಯನಂತೆ ವರ್ತಿಸುವೆಯಾ? ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ನರನೆಂದು ಹೆಸರಾಗಿ ಹೇಳಿ ಎಂಬ ನಿಂದೆಯನ್ನು ಸಹಿಸಲಾರೆ ನೀನು. ಈ ದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ವಾಸುದೇವ, ಒಂದು ಸಾರಿ ಕುರು ಸೈನ್ಯದ ಕಡೆಗೆ ದೃಷ್ಟಿಸಿ ನೋಡು. ಭೀಷ್ಮನು ನಮ್ಮ ಪೂಜ್ಯ ಪಿತಾಮಹನು, ಆಚಾರ್ಯ ದ್ರೋಣರು ಅಸ್ತ್ರ ಶಿಕ್ಷಣವನ್ನು ಕಲಿಸಿಕೊಟ್ಟ ಗುರು. ಪೂಜ್ಯಾರ್ಹರಾದ ಇವರುಗಳ ಮೇಲೆ ಬಾಣಗಳನ್ನು ತೊಡುವುದೇ ಗುರುವದೆಯಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾವೃತ್ತಿಯೇ ಶ್ರೇಯಸ್ಕರವಲ್ಲವೇ? ರಾಜ್ಯದ ಮೇಲಿನ ಆಸೆಯಿಂದ ಇವರನ್ನು ಒದಿಸಲು ನನ್ನಿಂದಾಗದು. ಅಶಾಶ್ವತವಾದ ರಾಜ್ಯ ಲೋಭಕ್ಕೊಳಗಾಗಿ ಶಾಶ್ವತವಾದ ಧರ್ಮವನ್ನು ನಾಶ ಮಾಡಲು ನನ್ನಿಂದಾಗದು. ಸ್ವಜನ ವಧೆಯೂ ನನಗೆ ಸಮ್ಮತವಿಲ್ಲ ಕೃಷ್ಣ. ಯಾರನ್ನು ಯಾರು ವಧಿಸುವುದು ಧನಂಜಯ? ಅಳಿವಿಲ್ಲದೆ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯನ ಹರಿದು ಹೋದ ಬಟ್ಟೆಗಳನ್ನು ಬಿಸುಟು ಹೊಸ ಬಟ್ಟೆಗಳನ್ನು ಧರಿಸುವಂತೆ ಆತ್ಮವು ಜೀರ್ಣವಾಗಿ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವನು. ಮರಣವು ದೇಹದ ನಾಶ, ಅವಿನಾಶಿಯಾದ ಆತ್ಮದ ಅವಸಾನವಲ್ಲ. ದೇಹಕ್ಕೆ ಬಾಲ್ಯ, ಯೌವನ, ವಾರ್ಧಿಕ್ಯಾವಧಿಗಳ ಪ್ರಾಪ್ತಿಯಾಗದಂತೆ ಮಾನವನ ದೇಹಾಂತಕಾರಿ ಪ್ರಾಪ್ತಿಯು ಸಹಜವಾದದ್ದು. ಪಂಡಿತನಾದನು ಅದರ ಸಲುವಾಗಿ ದುಃಖಿಸುವುದಿಲ್ಲ. ಈ ಭೀಷ್ಮ, ದ್ರೋಣ, ನೀನು ನಾನು ಕೂಡ ಹಿಂದೆ ಅನೇಕ ಸಾರಿ ಜನಿಸಿರುವೆವು, ಮುಂದೆಯೂ ಜನಿಸುವೆವು. ಜನ್ಮ ಮೃತಗಳ ಆತ್ಮದ ಅನಂತ ಪ್ರವಾಸದ 2 ಅಂತರಗಳು. ಹುಟ್ಟಿದವನಿಗೆ ಮರಣವು, ಮೃತನಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಯವಾಗಿರುವುದು. ಅವಶ್ಯವಾಗಿ ಆಗಬೇಕಾದುದಕ್ಕೆ ಮೂಢನಂತೆ ಚಿಂತಿಸಿ ಫಲವೇನು? ಯುದ್ಧವು ಕ್ಷತ್ರಿಯ ಧರ್ಮ. ನಿನ್ನ ಧರ್ಮವನ್ನು ನೀನು ಪಾಲನೆ ಮಾಡು ಪಾರ್ಥ. ಜನಾರ್ದನ, ಯುದ್ಧದ ಹೆಸರೆತ್ತಿದರೆ ನನ್ನ ಹೃದಯವು ಕಂಪಿಸುತ್ತಿರುವುದು. ದುಸ್ಸಾಹಸ, ಶೈತ್ಯಾಧಿಕ್ಯದಿಂದ ಸರ್ವಾಂಗಗಳು ನಿಶ್ಚೇಷ್ಟಿತವಾಗಿರುವವು. ವಾಸುದೇವ, ನಾನು ಹೇಳಿಯಲ್ಲ, ಆದರೂ ಪಾಪ ಭೀತಿಯಿಂದ ಯುದ್ಧ ವಿಮುಖನಾಗುವೆನು. ಹೇಳು, ಯುದ್ಧದ ಹೊರತಾಗಿ ಕ್ಷತ್ರಿಯ ವೀರರಿಗೆ ಮತ್ತಾವ ಧರ್ಮವೂ ಇಲ್ಲವೇ? ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು, ಆದರೆ ಪರಧರ್ಮವು ಅವಲಂಬನವು ಅನರ್ಥಕಾರಿ. ಅರ್ಜುನ, ನೆನಪಿರಲಿ, ಇದು ಧರ್ಮಯುದ್ಧ. ನೀನು ಯುದ್ಧದಿಂದ ನಿವೃತ್ತನಾದರೆ ಸ್ವಧರ್ಮವು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗಿವೆ, ಅಕೀರ್ತಿ ಬಾಜನೆನಿಸುವೆ. ನಿನ್ನಂತಹ ಸಂಭಾವಿತನಿಗೆ ಅಕೀರ್ತಿಯು ಮರಣಕ್ಕಿಂತ ಘೋರತರವು.
ಶತ್ರುಗಳು ಹೇಡಿ ಎಂದು ಹಳೆಯುವರು, ಆತ್ಮೀಯರು ವಂಚಕನೆಂದು ನಿಂದಿಸುವರು. ಈ ಮನೋವಿಕಾರವನ್ನು ಬಿಟ್ಟು ಸ್ವಧರ್ಮ ಪಾಲನೆ ಮಾಡು. ಕರ್ಮವು ಮಾನವನ ಜೀವನದ ರಾಜಮಾರ್ಗ. ಜೀವದಂತೆ ಶವದಂತೆ ಈ ಸರ್ವರು ಎಂದಿಗೂ ಪಾತ್ರನು, ಸರ್ವರಿಂದ ವರ್ಜಿತನು. ಅಜ್ಞಾನದಿಂದ ಕರ್ಮ ಭ್ರಷ್ಟನಾಗಬೇಡ ಪಾರ್ಥ. ವಾಸುದೇವ, ಈ ಯುದ್ಧದಲ್ಲಿ ನನ್ನ ಕ್ರಮವೇನು? ಧರ್ಮ ನಾಶವೋ ಧರ್ಮ ರಕ್ಷಣೆಯೋ? ಉಭಯ ಭ್ರಷ್ಟನಾಗದಂತೆ ನನಗೊಂದು ದಾರಿಯನ್ನು ತೋರಿಸು ಮಾಧವ. ಕರ್ಮವು ಮಾನವನ ಜೀವನದ ರಾಜಮಾರ್ಗ. ನೀನೀಗ ಕರ್ಮ ತತ್ಪರನಾಗು. ಫಲಾಫಲಗಳನ್ನು ಚಿಂತಿಸದೆ ನಿರ್ದಿಷ್ಟ ಕರ್ಮವನ್ನಾಚರಿಸು. ಏಕೆಂದರೆ ಮಾನವನು ಕರ್ಮಕ್ಕೆ ಮಾತ್ರ ಅಧಿಕಾರಿ, ಫಲವು ಅವನ ಅಧೀನವಲ್ಲ. ಅನಸ್ತಿಕ್ತ ಚಿತ್ತನಾಗಿ ಸಿದ್ಧಿ ಅಸಿದ್ಧಿಗಳಲ್ಲಿ ಸಮಾನ ಭಾವದಿಂದ ಕಾರ್ಯಾಚರಣೆ ಮಾಡುವನೇ ಮಾನವನ ಕರ್ತವ್ಯ. ಅಸ್ತ್ರವನ್ನು ಧರಿಸು, ಕರ್ಮಯೋಗಿ ಎನಿಸು. ಇಹದಲ್ಲಿ ಕೀರ್ತಿಯು, ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ ಪಾರ್ಥ. ಈ ದಿವ್ಯವಾಣಿಯಿಂದ ನನ್ನ ಹೃದಯದ ಪ್ರಸ್ತುತ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು? ಕರ್ಮಯೋಗಿ, ಇಹಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕ್ರಮವೇನು? ಅರ್ಜುನ, ನಾವಿಬ್ಬರು ಅನೇಕ ಸಾರಿ ಇಹಲೋಕದಲ್ಲಿ ಜನ್ಮಗ್ರಹಣ ಮಾಡಿರುವೆವು. ಅವುಗಳು ನನಗೆ ನೆನಪಿರುವುದು, ನಿನಗಿಲ್ಲ. ನಾನು ಜನ್ಮಜರಾಯಿತನು, ಹವ್ಯಾತ್ಮನು, ಪಂಚಮ ಭೂತಗಳಿಗೆ ಒಡೆಯನು. ಯಾವಾಗ ಧರ್ಮದ ಪತನವೋ ಅಧರ್ಮ ಉದ್ಧಾರ ಆಗುವುದು, ಆಗ ನಾನು ಈ ಭೂಮಿಯಲ್ಲಿ ಜನ್ಮಗ್ರಹಣ ಮಾಡುವೆನು. ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆ ಇವು ನನ್ನ ಅವತಾರದ ಉದ್ದೇಶಗಳು. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತಾಂ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚತುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಸಂಭವಾಮಿ ಯುಗೆ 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 ಯುಗೆ. ವಾಸುದೇವ, ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗೆ ಹೇಗೆ? ಉತ್ತರವನ್ನು ಕರುಣಿಸು ಮಹಾಮಹಿಮ. ನಾನು ಮಾಯರೂಪಿ ದರಿದ್ರ ಎನಿಸಿ ಸರ್ವ ಪ್ರಪಂಚವನ್ನು ಧಾರಣ ಮಾಡುವೆನು. ಜಲರೂಪದಿಂದ ಪ್ರಾಣಿಗಳಿಗೆ ಜೀವವನ್ನು ಕೊಡುವೆನು. ಅಗ್ನಿಮಯವಾಗಿ ಅವುಗಳ ಶಕ್ತಿಯನ್ನು ವರ್ಧಿಸುವೆನು. ವಾಯುವೆನಿಸಿ ಚಲಿಸುವೆನು. ಆಕಾಶವೆನಿಸಿ ವಿಶ್ವ ಜಗತ್ತನ್ನು ವ್ಯಾಪಿಸುವೆನು. ಮನಬುದ್ಧ ಅಹಂಕಾರವೆಂಬ ತ್ರಿಗುಣಾತ್ಮಕ ರೂಪದಿಂದ ಮಾನವನ ಪ್ರಜ್ಞೆಯನ್ನು ಜಾಗೃತಗೊಳಿಸಿ ಆತ್ಮವಿಕಾಸ ರಾಜಪಥದಲ್ಲಿ ನಡೆಸುವೆನು. ಬಹುರೂಪಾತ್ಮಕವಾದ ಜಗತ್ತಿನ ಪ್ರವಾಹ ಪ್ರಳಯಗಳು ಉದಯ ವಿನಾಶಕ್ಕೆ ಕಾರಣನೂ ನಾನು. ಸರ್ವಶ್ರೇಷ್ಠವು ಸರ್ವಂತಯಾಮಿನಿಯಾದ ಪರಮ ವಸ್ತುವು ನಾನು. ದಾರದಲ್ಲಿ ಮಣಿ ಸಮೂಹವು ಪೋಣಿಸಲ್ಪಟ್ಟಂತೆ ವಿಶ್ವ ಜಗತ್ತು ನನ್ನಲ್ಲಿ ಪ್ರೋತವಾಗುವುದು. ನಾನು ನೀರಿನಲ್ಲಿ ರಸಾತ್ಮಕನು. ಚಂದ್ರ ಸೂರ್ಯರ ಕಾಂತಿಯು ನನ್ನದು. ಮನುಷ್ಯರಲ್ಲಿರುವ ಪೌರುಷವು ನನ್ನದು. ಸಮಸ್ತ ಭೂತಗಳಿಗೆ ಆದಿಕಾರಣನು ನಾನು. ನಾನು ದೇವತೆಗಳಿಗೆ ಇಂದ್ರನು. ವೇದಗಳಲ್ಲಿ ಸಾಮುವು, ಪರ್ವತದಲ್ಲಿ ಮೇರುವು. ರುದ್ರರಲ್ಲಿ ಶಂಕರನು. ಋಷಿಗಳಲ್ಲಿ ಅಗಣ್ಯ, ಅನಂತ, ಅಬೋಧ. ಅದರಲ್ಲೊಂದು ಅಲ್ಪಶಯದಿಂದ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳು ಪ್ರಾರಂಭವಾಗುವವು. ವಾಸುದೇವ, ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು. ಹೃದಯದ ಅಂಧಕಾರವೂ ಅರಿಯಿತು. ಹೇ ಯೋಗೀಶ್ವರನೇ, ನಿನ್ನ ವಿಶ್ವರೂಪ ದರ್ಶನ ತೋರಿ
ನನ್ನನ್ನು ಕೃತಾರ್ಥನನ್ನಾಗಿ ಮಾಡು ದೇವ. ತಥಾಸ್ತು ಪಾರ್ಥ, ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಕರಾಳ ಕಾಲ ಸ್ವರೂಪನು ನಾನು. ಕುರುಕ್ಷೇತ್ರದಲ್ಲಿ ಸಮ್ಮಿಳಿತನಾದ ಸಮಸ್ತ ಯೋಧರನ್ನು ಒಂದೇ ಸಾರಿ ಅಪೋಷಣ ಮಾಡಿ ಉದರದಲ್ಲಿ ಧರಿಸಿಕೊಳ್ಳುವೆನು. ನೀನಿ ನಿಮ್ಮಿತ್ತ ಮಾತ್ರಕ್ಕೆ ನನ್ನ ಸಹಾಯಕನ. ಯುದ್ಧದಲ್ಲಿ ಜಯಶಾಲಿಯಾಗಿ ಕೀರ್ತಿ ಗಳಿಸುವೆ. ಆಜ್ಞೆ ಮಾಡು. ಎನ್ಮನವು ಚಂಚಲದೆ ಕಾರ್ಗತ್ತಲೆಯಾಗಿ ಬಾಳ್ ಬೆಳಕು ನೀನಾಗಿ ಶಿರಚಿತ್ತವಾಯ್ತೋ ದೇವಾ. ಕಿಂಕರನ ಪೊರೆಯೋ ಕರುಣಾಮೂರ್ತಿ, ನಿನ್ನ ಸೌಮ್ಯ ರೂಪವ ತೋರೋ. ಶರಣ ಶರಣ ಗಿರಿಧಾರಿ ಗಿರಿಧಾರಿ. ಶರಣರ ಪೊರೆಯೇ ಜೀವನ ನಿಧಿಯೇ ದಾರಿ ಕಾಣದೆ ನೊಂದೋ ಬಳಲಿದೆ. ದಾರಿ ಕಾಣದೆ ನೊಂದೋ ಬಳಲಿದೆ. ಶಾಂತಿಯ ಕರುಣಿಸೋನೆ ರಾಧಾರಮಣ, ಮುಕ್ತಿಯ ಕರುಣಿಸೋನೆ. ನೋಡಲಾರೆ ಪ್ರಭೋ ನಿನ್ನ ವಿಶ್ವರೂಪವ, ನೋಡಲಾರೆ ಪ್ರಭೋ ನಿನ್ನ ವಿಶ್ವರೂಪವ. ಜೋಡಿಸಿ ಕರಗಳ ಬೇಡುವೆ ಚರಣದಿ, ಜೋಡಿಸಿ ಕರಗಳ ಬೇಡುವೆ ಚರಣದಿ. ಮಾಡು ಕೃಪೆಯನೋ ಪಾಮರನೆನ್ನೊಳೋ, ಮಾಡು ಕೃಪೆಯನೋ ಪಾಮರನೆನ್ನೊಳೋ. ಭೀಕರ ರೂಪದ ಬೇಗೆಯ ಸಹಿತೆ, ಭೀಕರ ರೂಪದ ಬೇಗೆಯ ಸಹಿತೆ. ಶಾಂತಿಯ ಕರುಣಿಸೋನೆ ರಾಧಾರಮಣ, ಮುಕ್ತಿಯ ಕರುಣಿಸೋನೆ. ಎಂತಹ ಭಯಾನಕ ರೂಪವಿದು! ಮಾನವ ಚಕ್ಷುಗಳಿಂದ ಇದನ್ನು ನೋಡಲಾರೆನು. ಪ್ರಭು, ಕೈ ಕಾಲುಗಳು ಕಂಪಿಸುತ್ತಿರುವವು, ವಾಕ್ಸ್ಫೂರ್ತಿ ಇಲ್ಲ. ಕರುಣಾಮಯನೇ, ನಿನ್ನ ಸೌಮ್ಯ ರೂಪ ಧಾರಣೆ ಮಾಡು. ಭಕ್ತ ಪರಾಧೀನ, ಭಕ್ತರ ಹೃದಯದಲ್ಲಿ ಆನಂದದ ತರಂಗಗಳನ್ನೆಬ್ಬಿಸುವ ನಿನ್ನ ಸುಧಾಮಧುರವಾದ ಮಂದಹಾಸವೆಲ್ಲಿ? ಗೋಪಿಕಾ ವಲ್ಲಭನೆ, ಲಲನ ಚಿತ್ತರಂಜಕವಾದ ನಿನ್ನ ಗಂಭೀರ ಸುಹಾಸ ವದನವೆಲ್ಲಿದ್ದೇವ? ಭಯವನ್ನು ಬಿಡು ಪ್ರಾಣಸಖ. ಗದಚಕ್ರ ಶೋಭಿತವಾದ ನನ್ನ ಸೌಮ್ಯ ಮೂರ್ತಿಯ ದರ್ಶನ ಮಾಡು. ಸಾಗರ ಮಧ್ಯದ ಪ್ರಶಾಂತ ಗಂಭೀರ ಜಲರಾಶಿಯಾಗಿ ನಿಶ್ಚಲವಾಗಿ ನಡೆಯುವ ನಾವೆಯಂತೆ ನಿನ್ನ ಹೃದಯವು ಶಾಂತವಾಗಲಿ. ಕುರುಕ್ಷೇತ್ರ ರಕ್ತ ಪ್ರಳಯದಲ್ಲಿ ನೌಕೆಯು ಪ್ರತಭ್ರಷ್ಟದಾಗದಂತೆ ನೋಡಿಕೊಂಡು ಸುರಕ್ಷಿತವಾಗಿ ದಡವನ್ನು ಮುಟ್ಟಲು ನಾನು ಕರುಣಾಧಾರನಾಗಿ ನಿಂತಿರುವೆನು. ಆಜ್ಞೆ ಮಾಧವ. ನನ್ನ ಇಷ್ಟೊಂದು ಪರಿಶ್ರಮವು ವಿಫಲವಾಯಿತು. ನನ್ನ ಬುದ್ಧಿ ಕೌಶಲ್ಯದಿಂದ ದುರ್ಯೋಧನನ ಬಂಧು ಮಿತ್ರರೆಲ್ಲರೂ ಒಬ್ಬೊಬ್ಬರಾಗಿ ಹತರಾದರು. ಆದರೂ ಅವನು ದೃಷ್ಟಿಸಿಯೂ ನೋಡಲಿಲ್ಲ.
ರಾಜ್ಯದಲ್ಲಿ ಅಶಾಂತಿ ಬಿರುಗಾಳಿನೆಬ್ಬಿಸಿ ಅಸ್ಥಿರಾವತಿಯ ರತ್ನ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲಿ ಮುಳುಗಿಸಿದನು. ಆದರೂ ಅವನು ದೃಷ್ಟಿಸಲಿಲ್ಲ. ರೋಮ ರೋಮದಲ್ಲಿ ಕೋಟೆ ಸಿಡಿದಿನ ಆಘಾತವನ್ನುಂಟು ಮಾಡಿದನು. ಆದರೂ ಅವನು ಚಲಿಸಲಿಲ್ಲ. ಆಹಾ, ಎಂತಹ ಅಭಿಮಾನಶಾಲಿ ವೀರಪುರುಷನಿವನು! ಇವನ ಹದಪತನಕ್ಕಾಗಿ ನಾನು ಮಾಡಿದ ಕೂಟತಂತ್ರಗಳೆಲ್ಲವೂ ಒಂದೊಂದಾಗಿ ಅವನ ಪ್ರಕಾಶನಕ್ಕೆ ತರುತ್ತಿದ್ದವು. ಇರಲಿ, ಇನ್ನೊಂದು ಸಾರಿ ಪ್ರಯತ್ನಿಸಿ ನೋಡುವನು. ಅವನ ಸ್ವಾಭಿಮಾನವನ್ನು ನಾಶ ಮಾಡಿ ಪಾಂಡವರ ಪದತಲದಲ್ಲಿ ತಲೆಬಾಗುವಂತೆ ಮಾಡುವನು. ಇದು ಅವನೇ ಬಂದ. ಬರಲಿ. ಸುಮ್ಮನಿರುವೆ ಏಕೆ ಶಕುನಿ? ಇಂದು ಯುದ್ಧದ ಕೊನೆಯ ದಿನ, ನಿರಾಶನಾಗಬೇಡ. ದುರ್ಯೋಧನ, ಇನ್ನಾದರೂ ಯುದ್ಧವನ್ನು ಸಾಕು ಮಾಡು. ಸಾಕು ಮಾಡು? ನೀನು ಹೀಗೆ ಹೇಳುವುದೇ ಶಕುನಿ? ಹೌದು, ನಾನೇ ಹೇಳುವೆನು. ಸರ್ವರ ವಿರುದ್ಧವಾಗಿ ನಿನ್ನ ಹೃದಯದ ಮಧ್ಯದಲ್ಲಿ ಯುದ್ಧದ ವಿಷ ಬೀಜವು ನೆಟ್ಟನು. ನಾನು ನಿನ್ನ ಹಿತೈಷಿ. ಇನ್ನಾದರೂ ಯುದ್ಧವನ್ನು ಸಾಕು ಮಾಡು ದುರ್ಯೋಧನ. ಈ ಯುದ್ಧಕ್ಕೆ ನೀನು ಕಾರಣನಲ್ಲ ಶಕುನಿ. ರಾಜ್ಯವು ವೀರರ ಸಂಪತ್ತು. ಕುರು ಪಾಂಡವರ ರಾಜ್ಯ ಲೋಭದಿಂದ ಈ ಯುದ್ಧವು ಪ್ರಾರಂಭವಾಯಿತು. ಸ್ವಯಂ ನಾನು ಅದನ್ನು ಪ್ರತಿಷ್ಠಾಪಿಸಿದೆನು. ನೀನಿಲ್ಲದಿದ್ದ ಪಕ್ಷದಲ್ಲಿ ಅರಗಿನ ಮನೆಯ ಪ್ರಕರಣವನ್ನು ನಿಲ್ಲಿಸಬಹುದಿತ್ತು. ಕಪಟ ಧೂತ್ಯಕ್ಕೆ ಹೆಡೆ ಇರುತ್ತಿರಲಿಲ್ಲ. ರಾಜಸಭೆಯಲ್ಲಿ ಪಾಂಚಾಲಿಗೆ ಅಪಮಾನವಾಗುತ್ತಿರಲಿಲ್ಲ. ಆದರೆ ಈ ಯುದ್ಧವು ಖಂಡಿತವಾಗಿಯೂ ನಡೆಯುತ್ತಿತ್ತು ಶಕುನಿ. ಇನ್ನಾದರೂ ಯುದ್ಧವನ್ನು ಸಾಕು ಮಾಡು ದುರ್ಯೋಧನ. ನಾನು ನಿನ್ನ ಕೈ ಹಿಡಿದು ಬೇಡುವೆನು. ನಾನು ನಿನ್ನ ಹಿತೈಷ ದುರ್ಯೋಧನ. ನಿನ್ನ 100 ಜನ ಸಹೋದರರನ್ನು ನಿರಾಹಾರವಾಗಿ ಕೊಂದ ನನಗೆ ನೀನು ಹಿತೈಷಿಯಾಗಲು ಸಾಧ್ಯವೇ ಶಕುನಿ? ಮಾತುಗಳೇಕೆ ದುರ್ಯೋಧನ? ಆದರೂ ನಿನ್ನನ್ನು ಸಮೀಪದಲ್ಲಿಟ್ಟುಕೊಂಡೆ. ಹೆಜ್ಜೆಗೂ ನರಕದ ಹಾದಿಗೆ ತಳ್ಳುವೆ ಎಂದು ತಿಳಿದಿದ್ದರು. ಆನಂದದಿಂದ ಪ್ರಿಯ ಬಂಧು ಎಂದು ನಿನ್ನನ್ನು ಆಲಂಗಿಸಿದನು. ನಿನ್ನ ಕೂಟತಂತ್ರಗಳಿಗೆ ಹೆದರಲಿಲ್ಲ. ಕಾರಣವೇನು ಗೊತ್ತೇ ಶಕುನಿ? ನೀನು ತುಚ್ಛ, ವಂಚಕೆ, ಮಿಥ್ಯವಾದಿ, ಶೂದ್ರ ಜೀವಿ ಎಂದು ನಿನ್ನನ್ನು ನಿರ್ಲಕ್ಷ್ಯ ಮಾಡಿದನಷ್ಟೇ. ಸ್ಥಿರನಾಗು ದುರ್ಯೋಧನ. ಹಾಗೆ ಓದಿದ್ದನ್ನು ಚಿಂತಿಸಿ ಫಲವೇನು? ಈಗ ನೀನು ಪಾಂಡವರಲ್ಲಿ ಕ್ಷಮೆಯನ್ನು ಬಿಡು. ಅವರು ಸಂತುಷ್ಟರಾಗಿ ನಿನ್ನ ರಾಜ್ಯವನ್ನು ನಿನಗೆ ಹಿಂದಿರುಗಿಸುವರು ದುರ್ಯೋಧನ. ಏಕೆ? ಗುರು ಹತ್ಯೆಯನ್ನು ನೋಡಿದ್ದಾಯಿತು. ನನ್ನ ಸಹೋದರರು ಪುತ್ರರು ಯುದ್ಧ ಕ್ಷೇತ್ರದಲ್ಲಿ ಒಬ್ಬೊಬ್ಬರಾಗಿ ಮೃತರಾದರು. ಈಗಲೂ ನಿನ್ನ ಪ್ರತಿಹಿಂಸೆಯ ಜ್ವಾಲೆಯು ಆರಲಿಲ್ಲವೇ ಶಕುನಿ? ದುರ್ಯೋಧನ, ಹಾಗಲ್ಲ. ಮತ್ತಾವ ಹೊಸ ತಂತ್ರವನ್ನು ನೋಡಲಿರುವೆ? ದುರ್ಯೋಧನನ ಸ್ಥಿರ ಲಕ್ಷ್ಯವು ಲಕ್ಷ ಶಕುನಿಗಳ ಪೂಟ ಬುದ್ಧಿಯಿಂದ ಪರಾಜಿತವಾಗಿ ಸ್ವರ್ಗದ ಮಾರ್ಗವನ್ನೇ ಹಿಡಿಯಬಲ್ಲದು. ಹೋಗು, ಪಾಂಡವರ ಪದತಲದಲ್ಲಿ ನನ್ನ ನತಮಸ್ತಕವನ್ನು ನೋಡಲು ಸಂಕಲ್ಪಿಸಿರುವೆಯಲ್ಲವೇ ಮಾವ? ಇಲ್ಲ. ಹೋಗು, ಶತ್ರು ಪಕ್ಷವನ್ನು ಸೇರು. ದುರ್ಯೋಧನನ ಪ್ರಚಂಡ ಧ್ವಂಸವನ್ನು ನೋಡಿ ಚಕಿತನಾಗುವೆ. ಇಲ್ಲವೇ ಮಿತ್ರನಂತೆ ನನ್ನ ಸಂಗಡ ಬಾ. ಜೀವನದ ಚರಮ ಸ್ಪಂದನದಿಂದ ಶತ್ರು ಹೃದಯಗಳು ಕಂಪಿಸುವುದನ್ನು ನೋಡುವೆಯಂತೆ. ಎಂತಹ ಅಪಮಾನ! ನನ್ನನ್ನು ಯಾರು ಇಷ್ಟೊಂದು ತುಚ್ಛ ಭಾವದಿಂದ ನೋಡಿರಲಿಲ್ಲ. ದುರ್ಯೋಧನ, ಬೇಡ ಬೇಡ. ಹೋಗು ವೀರ, ಹೋಗು. ದುರ್ಯೋಧನ, ಚಿಕ್ಕಂದಿನಿಂದಲೂ ಪ್ರತಿಹಿಂಸೆಯಲ್ಲಿ ಮಗ್ನವಾಗಿದ್ದ ಈ ನನ್ನ ಹೃದಯವು ಸ್ನೇಹ ಮಮತೆಗಳನ್ನು ಕಂಡೆರಿಯದು.
ಯುದ್ಧದ ಕೊನೆಗಾಲದಲ್ಲಿ ನಾನು ನಿನ್ನ ಮಿತ್ರನೆನಿಸುವ ದುರ್ಯೋಧನ. ನೂತನ ಪೌರುಷದಿಂದ ಉಚ್ಚಾದಿತನಾಗಿ ಯುದ್ಧವನ್ನು ಮಾಡಿ ವೀರ ಸ್ವರ್ಗವನ್ನು ಪಡೆ. ನಾನು ನಿನ್ನನ್ನೇ ಹಿಂಬಾಲಿಸುವನು ದುರ್ಯೋಧನ, ನಾನು ನಿನ್ನನ್ನೇ ಹಿಂಬಾಲಿಸುವನು. ಈ ಶಕುನಿಗೆ ಮರಣವೇ ಹೊರತು ಮತ್ತಿನ್ನೇನು ಉಳಿದಿಲ್ಲ. ಈ ಕುರುಕ್ಷೇತ್ರದ ಧರ್ಮ ಯುದ್ಧದಲ್ಲಿ ಇವನು ಸಂಪಾದಿಸಿದ್ದು ಕೇವಲ ದುರ್ಯಾಶ, ಉಪಮಾತೀತವಾದ ದುರ್ಬರ ಚಿಂತಾಗ್ನಿ. ನಡೆ ವೀರ ನಡೆ, ನಾನು ನಿನ್ನನ್ನೇ ಹಿಂಬಾಲಿಸುವನು. ಭೀಮಸೇನ, ಇದೆಂತಹ ಅವಮಾನ! ದುರ್ಯೋಧನನು ಈ ಸಾರಿ ಖಂಡಿತವಾಗಿ ನಿನ್ನನ್ನು ವಂಚಿಸಿದನು. ನಮ್ಮನ್ನಲ್ಲ ವಾಸುದೇವ, ನಿನ್ನನ್ನು. ಈ ಭೀಮಸೇನನ ಪ್ರತಿಜ್ಞೆಯು ಎಂದಿಗೂ ಭಂಗವಾಗುವುದಿಲ್ಲ. ಈಗೇನು ಮಾಡುವುದು ಜನಾರ್ದನ? ದುರ್ಯೋಧನನು ವೈಸಂಪಾನ ಸರೋವರದಲ್ಲಿ ಜಲಸ್ತಂಭದಿಂದ ಅಡಗಿ ಕುಳಿತಿರುವನು. ಕೂಗು ಕೂಗು ಯುಧಿಷ್ಠಿರ, ಹೊರಗಡೆ ಬರುವನು. ಒಪ್ಪತಕ್ಕ ಮಾತು. ಆದರೆ ಧರ್ಮರಾಯನ ಬಾಯಿಯಿಂದ ಪುರುಷೋಕ್ತಿಗಳು ಬರುವುದಾದರೂ ಹೇಗೆ? ಧರ್ಮನಂದನ, ಅದು ನಿನ್ನಿಂದ ಸಾಧ್ಯವಿಲ್ಲ. ನಾನು ಪ್ರಾರಂಭಿಸುವೆನು. ಎಲ್ಲವೋ ದುರ್ಯೋಧನ, ನಿನ್ನ 11 ಅಕ್ಷೋಹಿಣಿ ಕುರು ಸೈನ್ಯವನ್ನು ನಾಶ ಮಾಡಿದೆ. ಭೀಷ್ಮ, ದ್ರೋಣ, ಕರ್ಣ, ಸೈಂಧವ, ಶಲ್ಯಾದಿ ಮಹಾರಥಿಕರು ನಿನಗಾಗಿ ಪ್ರಾಣವನ್ನೇ ಬಿಟ್ಟರು. ಶಕುನಿಯಂತಹ ನರಾಧಮನು ವೀರನಂತೆ ಯುದ್ಧ ಮಾಡಿ ರಣಾಂಗದಲ್ಲಿ ಮಡಿದನು. ಕೇವಲ ನೀನು, ಹೇಡಿಯಾದ ನೀನು, ಸೋತ ನಾಯಿಯಂತೆ ಓಡಿ ಬಂದೆ. ಕ್ಷತ್ರಿಯ ಅಧಮ, ಕುಲಂಗಾರ, ಭಾರತ ವಂಶದ ಕಳಂಕ ಸ್ವರೂಪನೇ, ಪ್ರಾಣ ಭಯದಿಂದ ಸರೋವರದಲ್ಲಿ ಅಡಗಿ ಕುಳಿತಿರುವೆಯ? ಎದ್ದು ಬಾ. ವಿರಾಟನ ಅಡಿಗೆ ಮನೆಯ ಭಟ್ಟಂಗ, ವೀರರ ಹೃದಯವನ್ನು ನೀನು ಹೇಗೆ ತಿಳಿಯಬಲ್ಲೆಯೋ? ಯುಧಿಷ್ಠಿರ ಪ್ರಾಣ ಭಯದಿಂದ ಅಡಗಿ ಸರೋವರದಲ್ಲಿ ಕುಳಿತಿರಲಿಲ್ಲ. ಪ್ರಮರ್ತ ವಿಕ್ರಮದಿಂದ ಕಾದುವ ಮೊದಲು ಕ್ಷಣಕಾಲ ವಿಶ್ರಾಂತಿಯನ್ನು ಬಯಸಿದನು. ಉತ್ತಮ ಉತ್ತಮ ದುರ್ಯೋಧನ. ಯುಧಿಷ್ಠಿರ, ದುರ್ಯೋಧನನ ಉನ್ನತ ಧ್ವಜದಡಿಯಲ್ಲಿ ಹೊರಟ 11 ಅಕ್ಷೋಹಿಣಿ ಸೈನ್ಯದಲ್ಲಿ ಈಗ ಉಳಿದಿರುವುದು ನಾನು ಮತ್ತು ನನ್ನ ಈ ಗದೆ. ಪಾಂಡವ ವೀರ, ನಿಮ್ಮನ್ನು ಗದಾ ಯುದ್ಧಕ್ಕೆ ಕರೆಯುವೆನು. ಒಬ್ಬೊಬ್ಬರಾಗಿ ನಿಮ್ಮೆಲ್ಲರೊಡನೆ ಹೋರಾಡುವೆನು. ಸಾಮರ್ಥ್ಯವುಳ್ಳವರು ಎದುರಿಗೆ ಬಂದು ನಿಲ್ಲಲಿ. ಭೀಮಸೇನ, ಇದು ನಿನ್ನ ಯುದ್ಧದ ಆಹ್ವಾನ. ದುರ್ಯೋಧನಿಗೆ ಏನೆಂದು ಉತ್ತರ ಕೊಡುವೆ? ಅದನ್ನು ಕೇಳುವ ಅಗತ್ಯವಿಲ್ಲ ವಾಸುದೇವ. ನಾನಿಷ್ಟು ದಿನವೂ ಈ ಶುಭ ಮುಹೂರ್ತದ ಸಲುವಾಗಿಯೇ ಕಾದಿದ್ದೆನು. ಕೃಷ್ಣ, ನೀನು ಯಾರ ಪಕ್ಷವನ್ನು ವಹಿಸುವೆಯೋ ಅವರಿಗೆ ಜಯವೆಂಬುದನ್ನು ನಾನು ಬಲ್ಲೆ. ಆದರೆ ನಾನು ಅದಕ್ಕಾಗಿ ದುಃಖಿಸುವುದಿಲ್ಲ. ನನ್ನ ಉದ್ದೇಶವು ಕ್ಷಾತ್ರ ತೇಜದ ಒಂದು ಅಪೂರ್ವ ಆದರ್ಶವನ್ನು ಈ ಜಗತ್ತಿಗೆ ತೋರಿಸಬೇಕೆಂದು. ಭಾರತ ವರ್ಷದ ವೀರ ಕ್ಷತ್ರಿಯರ ಹೃದಯದಲ್ಲಿ ದುರ್ಯೋಧನನ ಹೆಸರು ಸಾಹಸ ಮತ್ತು ವಿಜಯದ ದುದುಂಬಿಯಂತೆ ಮೊಳಗಿಸಬೇಕೆಂದು. ನಿನ್ನ ಇಚ್ಛೆ ಪೂರ್ಣವಾಗುವುದು ವೀರಾವರ. ನಿನ್ನ ಇಚ್ಛೆಯು ಪೂರ್ಣವಾಗಲವೇ ಸಹೋದರ? ಅಣ್ಣ, ಯಾವಾಗ ಬಂದೆ? ಕುಶಲವೇ? ಭಾ ಗುರುದೇವ, ಎಷ್ಟು ದಿನದ ಮೇಲೆ ನಿನ್ನನ್ನು ನೋಡಿದೆನು. ದುರ್ಯೋಧನನ ಕಣ್ಣಿನಲ್ಲಿ ನೀರು. ಏನನ್ನು ಮಾಡಿದೆ ಕೃಷ್ಣ? ಒಳ್ಳೆಯದು. ನೀನು ಪಾಂಡವರ ಪಕ್ಷವನ್ನು ವಹಿಸಿ ಸುದರ್ಶನವನ್ನು ಹಿಡಿದು ನಿಲ್ಲು. ನಾನು ಹಲಾಯುಧವನ್ನು ಧರಿಸಿ ದುರ್ಯೋಧನನ ಪಾರ್ಶ್ವದಲ್ಲಿ ನಿಲ್ಲುವೆನು. ಆಗ ಈ ಭಾರತದ ಯುದ್ಧವು ಮತ್ತೊಂದು ರೂಪವು ಧರಿಸುವುದು ನೋಡುವೆಯಾ? ಅಣ್ಣ, ಪಾಂಡವರು ಯಾವಾಗಲೂ ಯುದ್ಧವನ್ನು ಅಪೇಕ್ಷಿಸುವುದರಲ್ಲ, ಅದು ನೀನು ಚೆನ್ನಾಗಿ ಬಲ್ಲೆ. ಪಾಂಡವರು 5 ಗ್ರಾಮಗಳನ್ನು ಹೊಂದಿ ಸಂತುಷ್ಟರಾಗುವರು. ನೀನು ಸಂಧಾನ ಮಾಡು ಅಣ್ಣ. ಕುರು ಪಾಂಡವರಲ್ಲಿ ಶಾಂತಿಯನ್ನು ಸ್ಥಾಪಿಸು. ಏನು ಹೇಳುವೆ ದುರ್ಯೋಧನ?
ನನ್ನ ಕಣ್ಣುಗಳಲ್ಲಿ ಒಂದು ತಟ್ಟು ನೀರನ್ನು ನೋಡಿ ಇಷ್ಟೊಂದು ಕಾತರನಾದೆಯ ಯದುರಾಜ. ನಾನು ದುಃಖದಿಂದ ನಿರಾಶನಾಗಿ ಕಣ್ಣೀರನ್ನು ಸುರಿಸಲಿಲ್ಲ. ನನ್ನ ಅಪೂರ್ವ ಉದ್ಯಮವನ್ನು, ವಿರಾಟಾಂದೋಲನವನ್ನು ನಿನಗೆ ತೋರಿಸಲಾರದೆ ಹೋದನಲ್ಲ ಎಂದು ದುಃಖಿಸಿದನು. ಏಕೆಂದರೆ ನೀ ನನ್ನ ಗುರು ಮೃಗೋದರ. ಯುದ್ಧ ಮಾಡು, ಒಡೆದ ವಸ್ತುವು ಚೂರ್ಣವಾಗಿ ಹೋಗಲಿ. ಕೃಷ್ಣ, ನಾನು ತಪ್ಪಾಗಿ ತಿಳಿದಿದ್ದನು, ಕ್ಷಮಿಸು. ನಿನ್ನ ಕರ್ತವ್ಯವನ್ನು ನೀನು ಮಾಡು. ನಾನು ದ್ವಾರಕೆಗೆ ಹೋಗುವೆನು. ಗದ ಯುದ್ಧವನ್ನು ನೋಡಿಕೊಂಡು ಹೋಗೋಣ. ಹಾಗೇ ಆಗಲಿ. ಭೀಮಸೇನ, ಈ ದುರ್ಯೋಧನನನ್ನು ವಧಿಸಬಲ್ಲೆಯೇ ಆದರೆ ಸಮುದ್ರ ಪರಿವೇಷ್ಟಿತವಾದ ಧರಣಿಯ ಸಕಲ ಸಂಪತ್ತು ನಿನ್ನದಾಗುವುದು. ದುರ್ಯೋಧನ, ಭೀಮಸೇನನನ್ನು ಸೋಲಿಸಬಲ್ಲೆಯಾದರೆ ಆ ಚಂದ್ರಾರ್ಕವಾದ ಕೀರ್ತಿಯನ್ನೇ ಪಡೆಯುವೆ. ಓಂ ಸಿದ್ಧನಾಗುರು ಕೋದರ. ಓಂ ಯುಧಿಷ್ಠಿರ, ವಾಸುದೇವ, ಭೀಮನನ್ನು ರಕ್ಷಿಸು. ಭೀಮಸೇನ, ಕ್ಷಣಕಾಲ ವಿಶ್ರಾಂತಿಯನ್ನು ಒಂದು. ವಿಶ್ರಾಂತಿ ಅಗತ್ಯವಿಲ್ಲ ದುರ್ಯೋಧನ. ಇದು ಸಿದ್ಧನಾಗಿರುವೆನು. ಓಂ ಸಿದ್ಧನಾಗು ಬಂಡ ಭೀಮ. ಓಂ ಬಾಪು ದುರ್ಯೋಧನ, ನಿರಾಶನಾಗಬೇಡ. ಭೀಮಸೇನ, ದುರ್ಯೋಧನನು ಎದೆ ತಟ್ಟಿ ಕಾಳಗ ಮಾಡುವೆನು. ನೀನು ತೊಡೆ ತಟ್ಟಿ ಕಾಳಗ ಮಾಡು ಭೀಮಸೇನ. ಈಗ ನೆನಪಿಗೆ ಬಂದಿತು. ಸಿದ್ಧನಾಗು ಕೌರವ. ಸಿದ್ಧನಾಗು ಭೀಮ. ಈ ಸಾರಿ ಭೀಮಸೇನನ ಆಘಾತವನ್ನು ಸೈರಿಸು. ಓಂ ಸಿದ್ಧನಾಗು. ಅತ್ಯಾಚಾರ. ದುರ್ಯೋಧನನು ನನ್ನ ಶಿಷ್ಯನು. ಧರ್ಮ ಯುದ್ಧದಲ್ಲಿ ಬಿದ್ದನು. ಜಾಗೃತನಾಗುವ ಆಲೋಚಿದವೇ. ಕೃಷ್ಣ, ನಿನ್ನ ಸಮ್ಮುಖದಲ್ಲಿ ಭೀಮನ ವಧೆ ಮಾಡುವೆನು. ಕ್ಷಮಿಸು ಅಣ್ಣ. ಏಕವಸ್ತ್ರ ಧಾರಣೆಯಾಗಿದ್ದ. ಅದಕ್ಕೆ ಪ್ರತಿಜ್ಞೆಯಂತೆ ನಡೆದುಕೊಂಡಳು. ಹೇಳೋಣ, ಎತ್ಕೇಳೋಣ. ಯುಧಿಷ್ಠಿರನೇ, ಕ್ಷತ್ರಿಯ ಧರ್ಮವನ್ನು ಪಾಲನೆ ಮಾಡಿದನು. ಸಾಗರ ಪೃಥ್ವಿಯನ್ನು ಲೀಲಾ ಮಾತ್ರದಿಂದ ಶಾಸನ ಮಾಡಿದನು. ಅನೇಕ ದಾನ ಧರ್ಮಗಳನ್ನು, ಯಾಗ ಯಜ್ಞಗಳನ್ನು ಮಾಡಿದನು. ಜಗತ್ತಿನ ರಾಜಾದಿರಾಜರಲ್ಲಿ ವೀರ ಸಮೂಹದಲ್ಲಿ ಅಗ್ರಗಣ್ಯನೆಂದು ಗಣ್ಯನಾದೆನು. ಮುಂದೆ ನನ್ನ ವಿಯೋಗದಿಂದ ವಿಧಿವೆಯಾದ ಈ ಭೂಮಿಯನ್ನು ತೆಗೆದುಕೊಂಡು ರಾಜ್ಯವನ್ನಾಳು ಯುಧಿಷ್ಠಿರ. ಈಶ್ವರ, ನನ್ನ ಕಂಠವು ಶೋಧುತ್ತಿರುವುದು. ದುರ್ಯೋಧನ, ವೀರ ಸ್ವರ್ಗವನ್ನು ಪಡೆ. ನಿನಗೆ ಮಂಗಳವಾಗಲಿ. ಧರ್ಮರಾಜ ಪ್ರಭುವಿಗೆ ಧರ್ಮರಾಜ ಪ್ರಭುವಿಗೆ ಶ್ರೀಕೃಷ್ಣ ಸ್ವಾಮಿಗೆ ಶ್ರೀಕೃಷ್ಣ ಸ್ವಾಮಿಗೆ ಜಯವಾಗಲಿ. ಶ್ರೀಕೃಷ್ಣ ಸ್ವಾಮಿಗೆ ಜಯವಾಗಲಿ. ಶುಭ ವಿಭವ ಕರನೆನಿಸೋ ದೇವ ಪರಿಪಾಲಿಸೋ. ದೇವ ಪರಿಪಾಲಿಸೋ.
ದೇವ ಜಗದೀಶ್ವರ ಜಗದೀಶ್ವರ ದಯಕರ ಭಯಾಕರ ದಯಕರ ಭಯಕರ ಜೀವ ಪರ ಭಾವ ಮಹಾ ದೇವರೊಳು ಶ್ರೀಧರ ದೇವದೊಳು ಶ್ರೀಹರ ಜೀವಾಕರ ಭಾವ ಮಹಾದೇವ ದೇವಾಕರ ಭವಾಕರ ದೇವರೊಳು ಶ್ರೀಧರ ದೇವಾಕರ ಶ್ರೀಧರ ಶುಭ ವಿಭವಕರ ನೆನೆಸೋ ದೇವ ಪರಿಪಾಲಿಸೋ ಶುಭ ವಿಭವಕರ ನೆನೆಸೋ ದೇವ ಪರಿಪಾಲಿಸೋ ದೇವ ಜಗದೀಶ್ವರ ದೇವ ಜಗದೀಶ್ವರ ದೇವ ಜಗದೀಶ್ವರ ದೇವ ಜಗದೀಶ್ವರ ದೇವ ಜಗದೀಶ್ವರ ದೇವ ಜಗದೀಶ್ವರ ಗೋವಿಂದ ಗೋ